ಬೆಂಗಳೂರಿನ ವಾಹನ ಸವಾರರಿಗೆ ಟ್ರಾಫಿಕ್ ಕಿರಿಕಿರಿ ತಪ್ತಾ ಇಲ್ಲ ಇನ್ನೂ ಕೂಡ ಮುಗ್ದಿಲ್ಲ ಗೊರಗಂಟೆಪಾಳ್ಯ ಹಾಗೆ ತುಮಕೂರು ರಸ್ತೆಯ ಫ್ಲೈಓವರ್ನ ಕೆಲಸ ಹಾಗಾಗಿ ನಿತ್ಯ ಟ್ರಾಫಿಕ್ ಕಿರಿಕಿರಿಯಿಂದ ಸವಾರರು ಪರದಾಡಬೇಕಾದಂತ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ ಒಂದು ವರ್ಷ ಕಳೆದರೂ ಕೂಡ ಇನ್ನೂ ಫ್ಲೈಓವರ್ನ ದುರಸ್ತಿ ಕಾರ್ಯ ಏನಿದೆ ಅದು ಪೂರ್ಣಗೊಂಡಿಲ್ಲ ಬೃಹತ್ ವಾಹನಗಳ ಸಂಚಾರಕ್ಕೆ ಇನ್ನೂ ಒಂದು ವರ್ಷ ಅವಕಾಶ ಇರೋದಿಲ್ಲ 30 ಕೋಟಿ ರೂಪಾಯಿ ವೆಚ್ಚದಲ್ಲಿ 4 ಕಿಲೋಮೀಟರ್ ಮೇಲ್ಸೇತುವೆ ದುರಸ್ತಿಗೆ ಕಾಮಗಾರಿಯ ಟೆಂಡರ್ ಅನ್ನು ಕರೆಯಲಾಗಿದೆ ಒಂದು ವರ್ಷ ಆದರೂ ಕೂಡ ಯಾವುದೇ ರೀತಿ ಫ್ಲೈಓವರ್ನ ದುರಸ್ತಿ ಕಾರ್ಯ ಮಾತ್ರ ಕಂಪ್ಲೀಟ್ ಆಗಿಲ್ಲ ಹೀಗಾಗಿ ನಿತ್ಯ ಟ್ರಾಫಿಕ್ ಕಿರಿಕಿರಿಯಿಂದ ಜನ ಪರದಾಡಬೇಕಾಗಿದೆ ಒಂದು ವರ್ಷ ಆಯ್ತು ಆದರೂ ಕೂಡ ಫ್ಲೈಓವರ್ನ ದುರಸ್ತಿ ಕಾರ್ಯ ಮಾತ್ರ ಇನ್ನೂ ಕೂಡ ಮುಗ್ದಿಲ್ಲ ಸುಮಾರು 30 ಕೋಟಿ ವೆಚ್ಚದಲ್ಲಿ 4 ಕಿಲೋಮೀಟರ್ ಮೇಲ್ಸೇತುವೆ ದುರಸ್ತಿ ಕಾಮಗಾರಿಯ ಟೆಂಡರ್ ಅನ್ನು ಕೂಡ ಕರೆಯಲಾಗಿದೆ ಜನವರಿ 17ರಂದು ಹರಾಜು ಪ್ರಕ್ರಿಯೆ ಕೂಡ ಆರಂಭ ಆಗುತ್ತೆ ಮೇಲ್ಸೇತುವೆಗೆ ಕಾಮಗಾರಿಗೆ ಕನಿಷ್ಠ 1 ವರ್ಷ ಬೇಕಾಗುತ್ತೆ ಅಂತ ಇವರು ಬರಿ ಒಂದು ಬೆಡ್ರೂಮ್ ಅಷ್ಟು ಜಾಗದಲ್ಲಿ ಅಣಬೆ ಕೃಷಿ ಮಾಡಿ ತಿಂಗಳಿಗೆ 50,000 ಸಂಪಾದನೆ ಮಾಡ್ತಾರೆ ಅಣಬೆ ಕೃಷಿ ಕಲಿಬೇಕಾ ಫ್ರೀಡಂ ಆಪ್ ಅನ್ನು ಈಗಲೇ ಡೌನ್ಲೋಡ್ ಮಾಡಿ ಹೇಳಲಾಗಿತ್ತು ಆದರೆ ಜನವರಿ ಮುಗಿತಾ ಬರ್ತಾ ಇದ್ರೂ ಕೂಡ ಯಾವುದೇ ರೀತಿಯ ದುರಸ್ತಿ ಕಾರ್ಯ ಮಾತ್ರ ಇಲ್ಲಿ ಮುಗ್ದಿಲ್ಲ इन फ्लाईओवर दुरस्ति कार्य इनू कूड़ा मुगदी अली अली प्रयाण प्रयाणिकर ट्राफिक किरीकिरी दिन नित्य परदाड़ परिस्थिति है अली परिस्थिति हेगिदे अगर नम प्रतिनिधि स्वाति वाक्थ्रू नडेसिदारे पानी नोड़ोण ಪಾಳ್ಯ ಫ್ಲೈಓವರ್ ನಲ್ಲಿ ಬಾರಿ ವಾಹನಗಳು ಸಂಚಾರ ಮಾಡಿ ಈಗಾಗಲೇ 1 ವರ್ಷ ಕಳೆದೋಯ್ತು 1 ವರ್ಷ ಮೇಲಾದರೂ ಕೂಡ ಇನ್ನೂ ಕೂಡ ಬಾರಿ ವಾಹನಗಳಿಗೆ ಅವಕಾಶವನ್ನ ಕೊಟ್ಟಿಲ್ಲ ಕೇವಲ ಕಾರ್ಗಳು ಬೈಕ್ಗಳು ಮತ್ತೆ ಸಣ್ಣ ಪುಟ್ಟ ಗಾಡಿಗಳು ಓಡಾಡೋದಕ್ಕೆ ಮಾತ್ರ ಅವಕಾಶವನ್ನ ಮಾಡ್ಕೊಟ್ಟಿದ್ದಾರೆ ಈಗ ಮತ್ತೆ ಅಧಿಕಾರಿಗಳು ಇನ್ನ 1 ವರ್ಷಗಳ ಕಾಲ ಇಲ್ಲಿ ಬಾರಿ ವಾಹನಗಳು ಅಂದ್ರೆ ದೊಡ್ಡ ದೊಡ್ಡ ವಾಹನಗಳು ಓಡಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ತಿಳಿಸಿದ್ದಾರೆ ಯಾಕಂದ್ರೆ ಈ ಒಂದು ರಸ್ತೆ ಏನು ನೋಡ್ತಾ ಇದೀವಿ ಸೋ ಇಲ್ಲಿ ಎರಡು ಪಿಲ್ಲರ್ ಗಳಲ್ಲಿ ದೋಷ ಕಂಡುಬಂದಿತ್ತು ಸೋ ಹೀಗಾಗಿ ದೊಡ್ಡ ದೊಡ್ಡ ವಾಹನಗಳನ್ನು ಈಗಲೂ ಕೂಡ ಸಂಚಾರ ಮಾಡೋದಕ್ಕೆ ಅವಕಾಶ ಇಲ್ಲ ಮಧ್ಯರಾತ್ರಿ ಟೈಮ್ ಅಲ್ಲಿ ಅಂದ್ರೆ ಯೂಶುವಲಿ ಪ್ರತಿ ರಾತ್ರಿ ಕೂಡ 11 ಗಂಟೆ ನಂತರ ಬೆಳಗ್ಗೆ 6 ಗಂಟೆ ವರೆಗೂ ಕೂಡ ಬ್ಯಾರಿಕೇಡ್ ಅನ್ನು ಹಾಕಿ ಈ ಫ್ಲೈಓವರ್ ಅನ್ನು ಬಂದ್ ಮಾಡಿಬಿಡ್ತಾರೆ ಈಗಲೂ ಕೂಡ ನಾವು ನೋಡಬಹುದು ರಸ್ತೆಯಲ್ಲಿ ಕೇವಲ ಸಣ್ಣ ಸಣ್ಣ ವಾಹನಗಳು ಮಾತ್ರ ಬರಬೇಕು ಅಂತ ಹೇಳಿ ರಸ್ತೆಯ ಮಧ್ಯಭಾಗಕ್ಕೆ ಬ್ಯಾರಿಕೇಡ್ ಅನ್ನು ಹಾಕಿದ್ದಾರೆ ಈಗಾಗಲೇ ಭಾರತೀಯ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಹೇಳಿರೋ ಹಾಗೆ 30 ಕೋಟಿ ರೂಪಾಯಿ ವೆಚ್ಚದಲ್ಲಿ 4 ಕಿಲೋಮೀಟರ್ ಅನ್ನು ದುರಸ್ತಿ ಕಾಮಗಾರಿ ಮಾಡ್ತೀವಿ ಅಂತ ಹೇಳಿ ತಿಳಿಸಿದ್ದಾರೆ ಸೋ ಇದಕ್ಕೆ ಸಂಬಂಧಪಟ್ಟಂತೆ ಟೆಂಡರ್ ಇನ್ನು ಕೂಡ ಜನವರಿ 17ರಂದು ಹರಾಜು ಪ್ರಕ್ರಿಯೆ ಶುರುವಾಗುತ್ತೆ ಸೋ ಆಗ ಹರಾಜು ಪ್ರಕ್ರಿಯೆ ಶುರುವಾದ್ರೆ ಮತ್ತೆ ನೆಕ್ಸ್ಟ್ ಇಯರ್ ವರೆಗೂ ಕೂಡ ಈ ಒಂದು ದುರಸ್ತಿ ಕಾಮಗಾರಿ ನಡೆಯುತ್ತೆ ಅಂದ್ರೆ ಕೇಬಲ್ ಗಳಲ್ಲಿ ಏನು ಅಂಶ ಇರುತ್ತೆ ಕೇಬಲ್ ಗಳಲ್ಲಿ ಇರುವಂತ ಒಂದಷ್ಟು ಕಬ್ಬಿಣದ ರಾಡ್ಗಳು ಸವದು ಹೋಗಿದೆ ಅವುಗಳನ್ನು ಚೇಂಜ್ ಮಾಡಬೇಕು ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಐಐಎಸ್ಸಿ ಒಂದಷ್ಟು ರಿಸರ್ಚ್ ಅನ್ನು ಮಾಡಿ ರಿಪೋರ್ಟ್ ಅನ್ನು ಕೊಟ್ಟಿದೆ ಅದಕ್ಕೆ ಸಂಬಂಧಪಟ್ಟಂತೆ ಕೇಬಲ್ಗಳನ್ನು ಬದಲಾಯಿಸಬೇಕು ಅಂತ ಹೇಳಿ ಈಗಾಗಲೇ ಐಐಎಸ್ಸಿ ಆಂಟಿ ಕರೋಸಿವ್ ಕೇಬಲ್ಗಳನ್ನು ಬದಲಾಯಿಸಿ ಅಂತ ಹೇಳಿದೆ ಸೊ ಹೀಗಾಗಿ ಸುಮಾರು 120 ಪಿಲ್ಲರ್ಗಳಲ್ಲಿ 960 ಹೊಸ ಕೇಬಲ್ಗಳನ್ನು ಹಾಕಬೇಕು ಅಂತ ಹೇಳಿ ರಿಪೋರ್ಟಲ್ಲಿ ಬಂದಿದೆ ಸೋ ಹೀಗಾಗಿ ಎಲ್ಲ ಕೇಬಲ್ಗಳಲ್ಲೂ ಕೂಡ ಇದನ್ನು ಚೇಂಜ್ ಮಾಡೋದಕ್ಕೆ ಪಿಲ್ಲರ್ಗಳಲ್ಲಿ ಕೇಬಲ್ ಚೇಂಜ್ ಮಾಡೋದಕ್ಕೆ ಸಮಯ ಜಾಸ್ತಿ ತೆಗೆದುಕೊಳ್ಳುತ್ತೆ ಅಲ್ಲಿವರೆಗೂ ಕೂಡ ಭಾರಿ ವಾಹನಗಳು ಓಡಾಡೋದಕ್ಕೆ ಈ ರಸ್ತೆಯಲ್ಲಿ ಅವಕಾಶ ಇರೋದಿಲ್ಲ ಸೋ ಇಲ್ಲಿ ಜನರ ಆಕ್ರೋಶ ಕೂಡ ಒಂದೇ ಆಲ್ಮೋಸ್ಟ್ ಈಗಲೇ 1.5 ವರ್ಷ ಆಗ್ತಾ ಬರ್ತಾ ಇದೆ ಈಗ ಮತ್ತೆ 1 ವರ್ಷ ಅಂತಂದ್ರೆ ಇಲ್ಲಿ ಓಡಾಡುವಂತ ಜನರಿಗೆ ಸಾಕಷ್ಟು ಸಮಸ್ಯೆ ಆಗುತ್ತೆ ಜೊತೆಗೆ ಇಲ್ಲಿ ಭಾರಿ ವಾಹನಗಳು ಹೋಗದೆ ಇಲ್ದಿದ್ರೂ ಕೂಡ ಈಗಾಗಲೇ ಟೋಲ್ ಅನ್ನು ಕಟ್ಟಿಸ್ಕೊಳ್ತಿದೆ ಸರ್ಕಾರ ಅಟ್ಲೀಸ್ಟ್ ಅದನ್ನ ಕಡಿತ ಮಾಡಿಲ್ಲ ಇವರು ಅಟ್ಲೀಸ್ಟ್ ನಮಗೆ ಸೇವೆಯನ್ನು ಕೂಡ ಕರೆಕ್ಟಾಗಿ ಕೊಡೋದಿಲ್ಲ ಸೇವೆ ಕರೆಕ್ಟಾಗಿ ಕೊಡದೆ ಟೋಲ್ ಅನ್ನು ಕೂಡ ಕಟ್ಟಿಸ್ಕೊಳ್ತಾರೆ ಅಂತ ಹೇಳಿ ಜನ ಕೂಡ ಆಕ್ರೋಶ ಭರಿತರಾಗಿದ್ದಾರೆ ಕ್ಯಾಮೆರಾ ಪರ್ಸನ್ ಸಂತೋಷ್ ಜೊತೆ ಸ್ವಾತಿ ಪುಲಗಂಟಿ ಪವರ್ ಟಿವಿ ಬೆಂಗಳೂರು ಇವರು ಬರಿ ಒಂದು ಬೆಡ್ರೂಮ್ ಅಷ್ಟು ಜಾಗದಲ್ಲಿ ಅಣಬೆ ಕೃಷಿ ಮಾಡಿ ತಿಂಗಳಿಗೆ 50,000 ಸಂಪಾದನೆ ಮಾಡ್ತಾರೆ ಅಣಬೆ ಕೃಷಿ ಕಲಿಬೇಕಾ ಫ್ರೀಡಂ ಆಪ್ ಅನ್ನು ಈಗಲೇ ಡೌನ್ಲೋಡ್ ಮಾಡಿ